ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಪ್ರಥಮ ವರ್ಷದೊಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಈ ಒಪ್ಪು ಅಭಿಯಾನ ಬಳಗ ಹೊಸದುರ್ಗ ಇವರಿಂದ ಆಯೋಜಿಸ್ಕೊಂಡಿವಿ. ಏನು ಪ್ರಥಮ ವರ್ಷದ ಈ ಪುಣ್ಯಸ್ಮರಣೆ ಅಂದರೆ ಏನು ಅಂದರೆ, ಈ ಪುಣ್ಯಸ್ಮರಣೆ ಮಾಡೋದೇ ನಮ್ಮದೊಂದು ಪುಣ್ಯ. ಅಪ್ಪುವರು ಈ ಒಂದು ಜಗತ್ತಿಗೆ ಮಾನವೀಯ ಸಂದೇಶವನ್ನು ಸಾರಿ ಅವ್ರು ಸತ್ಮೇಲೆ ಗೊತ್ತಾಗುತ್ತೆ ಅವ್ರು ಮಾಡಿದಂಥ ಕಾರ್ಯಗಳು. ಈ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ಕೂಡ ಈ ರೀತಿ ಪುಣ್ಯಸ್ಮರಣೆ ಮಾಡ್ತಾ ಅಪ್ಪುವರು ನೆನೀತ ಅಪ್ಪುವರ ಮಾನವೀಯತೆ ಆದಿ ಚಿತ್ರರಂಗ ಕೇವಲ ಒಂದು ಕ್ಷೇತ್ರಕ್ಕಲ್ಲ, ಇನ್ನು ಎಲ್ಲ ಕ್ಷೇತ್ರಗಳಲ್ಲೂ ತನ್ನ ಮಾನವೀಯತೆ ಆದಿ ಅತ್ಯಂತ ಮಿಗಿಲು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಸಂದರ್ಭದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಅಪ್ಪುವರ ಪುಣ್ಯಸ್ಮರಣೆ ಪ್ರತಿ ವರ್ಷ ಹಾಗೂ ಅಪ್ಪು ಮಾಡಿದಂಥ ಕಾರ್ಯಗಳು ನಡೆಯುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಅಪ್ಪು ಅಭಿಮಾನಿ ಬಳಗದಿಂದ ನಡ್ಕೊಂಡು ಹೋಗುತ್ತೆ. ಈ ದಿನ ಮೊದಲ ವರ್ಷದ ಅಪ್ಪು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಟಿವಿ ಸರ್ಕಲಲ್ಲಿ ಆಯೋಜಿಸಿದ್ದೇವೆ. ಪುಣ್ಯಸ್ಮರಣೆ ಅಂದರೆ ಅವರು ಮಾಡಿರುವ ಸಾಧನೆ. ಅಪ್ಪು ಕೇವಲ ಒಬ್ಬ ಸಾಮಾನ್ಯ ಮನುಷ್ಯನಲ್ಲ, ಎಲ್ಲರ ಮನಸ್ಸಲ್ಲಿ ದೇವರ ಮನುಷ್ಯನಾಗಿ ಕಾಣಲು ಇಷ್ಟಪಡ್ತಿದ್ದಾರೆ. ಇಡೀ ರಾಜ್ಯದ ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಹೋದರೂ ಸಮೇತ ಅವರು ಮಾಡಿರುವ ಸಾಧನೆ, ಅವರ ವ್ಯಕ್ತಿತ್ವ, ಅವರ ನಡೆ ನುಡೆ, ಆ ಮುಖದಲ್ಲಿರುವಂಥ ನಗು ಮುಖ ನೋಡಿ, ಪ್ರತಿಯೊಬ್ಬ ವ್ಯಕ್ತಿನೂ ಹುಟ್ಟುತ್ತಾನೆ ಸಾಯ್ತಾನೆ, ಅವ್ರು ಮಾಡಿರೋ ಸಾಧನೆ ಅಷ್ಟೇ ಮಾತಾಡಬೇಕು. ಅಪ್ಪುಗಿಲ್ಲ, ಅವನು ಸಂಪಾದನೆ ಮಾಡಿದ್ರೆ ಬೇರೆ ಜನಸಾಮಾನ್ಯರ ಪ್ರೀತಿಯ ಅವನ ಸೇವೆ ಏನನ್ನ ತೋರಿಸ್ಕೊಟ್ಟಿದ್ದಾರೆ. ಇಡೀ ಸಮಾಜಕ್ಕೆ ಅಪ್ಪು ಥರದ ವ್ಯಕ್ತಿಗಳು ಬೇಕು. ಈ ದಿನ ನಾವು ಹೊಸದುರ್ಗದಲ್ಲಿ ಆಯೋಜಿಸಿರುವಂಥ ಕಾರ್ಯಕ್ರಮ ನೋಡಿದರೆ ಇಲ್ಲಿ ಯಾರೂ ಸಮೇತ ಈ ಸರ್ವ ಜನಾಂಗ ಸುಖಿನೋ ಭವಸ್ತು ಅಂಬಂಗೆ ಎಲ್ಲ ಸಮಾಜರು ಅಪ್ಪು ಬಳಗದವರು ಮತ್ತು ಎಲ್ಲರೂ ಯಾವ ರೀತಿ ಮಾಡಿದ್ದಾರೆ ಅಂತ ನಮಗೆ ಸ್ಫೂರ್ತಿದಾಯಕ. ಮುಂದಿನ ದಿನಗಳಲ್ಲಿ ಇದೇ ಥರ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲರೂ ಸಮೇತ ಅಪ್ಪುವ ರೀತಿಯಲ್ಲಿ ಸೇವಾ ಮನೋಭಾವವನ್ನು ಬೆಳೆಸ್ಕೊಂಡು ಸೇವೆ ಮಾಡಬೇಕಂದು ಮನವಿ ಮಾಡ್ಕೊಳ್ತೀವಿ. Oh,
ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.